ಬೈ ಎಲೆಕ್ಷನ್ ಬ್ಯಾಟಲ್ ನಲ್ಲಿ ಬಿರುಸಿನ ಮತದಾನವಾಗ್ತಾ ಇದೆ. ಮೂರು ಕ್ಷೇತ್ರ, 45 ಅಭ್ಯರ್ಥಿಗಳು. ಬೆಳಿಗ್ಗೆ 9 ಗಂಟೆಯವರೆಗಿನ ವೋಟಿಂಗ್ ಪರ್ಸೆಂಟೇಜ್ ಏನಿದೆ ಅದು ನಿರೀಕ್ಷೆಯನ್ನು ಹೆಚ್ಚಿಸ್ತಾ ಇದೆ. ಚನ್ನಪಟ್ಟಣದಲ್ಲಿ ಜೊತೆಗೆ ಶಿಗ್ಗಾವಿ ಮತ್ತು ಸಂಡೂರಿನಲ್ಲೂ ಕೂಡ 10%ಗೂ ಅಧಿಕ ವೋಟಿಂಗ್ ಆಗಿದೆ. ಬೆಳಿಗ್ಗೆ 9 ಗಂಟೆಯವರೆಗಿನ ವೋಟಿಂಗ್ ಪರ್ಸೆಂಟೇಜ್ ಅನ್ನು ನಾವು ಗಮನಿಸ್ತಾ ಇದ್ದೀವಿ. 10.34 ಚನ್ನಪಟ್ಟಣದಲ್ಲಿ, ಸಂಡೂರಿನಲ್ಲಿ 10.11, ಶಿಗ್ಗಾವಿಯಲ್ಲಿ 10.08% ಮತದಾನ ಆಗಿದೆ. ಇದು ಬೆಳಿಗ್ಗೆ 9 ಗಂಟೆಯವರೆಗಿನ ಚಿತ್ರ. ಆ ಬಳಿಕವೂ ಕೂಡ ಅಷ್ಟೇ ಉತ್ಸಾಹ ಕಂಡು ಬರ್ತಾ ಇದೆ. ಸಾಲುಗಟ್ಟಿ ನಿಂತಿದ್ದಾರೆ, ಬರ್ತಲೇ ಇದ್ದಾರೆ ಮತದಾರರು. ಬೈ ಎಲೆಕ್ಷನ್ ನಲ್ಲೂ ಕೂಡ ತಮ್ಮ ಹಕ್ಕನ್ನ ಚಲಾಯಿಸೋದಕ್ಕೆ ಮೂರೂ ಕ್ಷೇತ್ರಗಳಲ್ಲೂ ಕೂಡ ಸರಿಸಮನಾದಂತಹ ಉತ್ಸಾಹ ಕಂಡು ಬರ್ತಾ ಇದೆ. 10% ವೋಟಿಂಗ್ ಆಗಿದೆ ಸರಾಸರಿ ಚನ್ನಪಟ್ಟಣ, ಸಂಡೂರು ಮತ್ತು ಶಿಗ್ಗಾವಿಯಲ್ಲಿ. ಇದು ಬೆಳಿಗ್ಗೆ 7-9 ಗಂಟೆಯವರೆಗಿನ ಚಿತ್ರಣ. ಆ ಬಳಿಕವೂ ಕೂಡ ಈಗ 10:30 ಆಗ್ತಾ ಬಂತು, ಉತ್ಸಾಹ ಅದೇ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಹಾಗಿದ್ರೆ ಕಳೆದ ಎಲೆಕ್ಷನ್ ನಲ್ಲಿ ಆದಂತಹ ವೋಟಿಂಗ್ ಪರ್ಸೆಂಟೇಜ್ ಅನ್ನು ಕೂಡ ಮೀರಿಸುವ ಮಟ್ಟಿಗೆ ಹಾಗಿದ್ರೆ ಮತದಾರರು ಉತ್ಸಾಹ ತೋರ್ತಾರ ಅಂತದೊಂದು ಆಶಯ ವ್ಯಕ್ತ ಆಗ್ತಾ ಇದೆ. ಸದ್ಯದ ಚಿತ್ರಣವನ್ನು ನೋಡ್ತಾ ಹೋದ್ರೆ ಮೂರೂ ಕ್ಷೇತ್ರಗಳ ವೋಟಿಂಗ್ ನೋಡ್ತಾ ಇದೀವಿ. ಎಸ್, ಹಾಗೇನೆ ಚನ್ನಪಟ್ಟಣದಲ್ಲಿ ಸಿಪಿ ಯೋಗೇಶ್ವರ್ ಕಾಂಗ್ರೆಸ್ನ ಅಭ್ಯರ್ಥಿ ಬಂದಿದ್ದಾರೆ. ನಿಯಮದಂತೆ ಯಾವುದೇ ರೀತಿಯಲ್ಲೂ ಕೂಡ ಚಿಹ್ನೆಗಳನ್ನು ತೋರಿಸುವಂತದ್ದನ್ನು ಹಾಕೋ ಬರೋ ಹಾಗಿಲ್ಲ. ಮೂರೂ ಕ್ಷೇತ್ರಗಳಲ್ಲೂ ಕೂಡ ಬಿರುಸಿನ ಮತದಾನ ಆಗ್ತಾ ಇದೆ. ಮತಗಟ್ಟೆಯತ್ತ ಅಭ್ಯರ್ಥಿಗಳು ಕೂಡ ಬರ್ತಿದ್ದಾರೆ. ಕೆಲವರ ವೋಟಿಂಗ್ ಇದೆ, ಇನ್ನು ಕೆಲವರು ಯಾವ ರೀತಿ ಸಿದ್ಧತೆ ಅಂತ ನೋಡ್ತಿದ್ದಾರೆ. ಚನ್ನಪಟ್ಟಣದಲ್ಲಿ 9ನೇ ಬಾರಿ ಕಣಕ್ಕಿಳಿದಿರುವಂತದ್ದು ಸಿಪಿ ಯೋಗೇಶ್ವರ್. ಪಕ್ಷ ಬದಲಾಗಿರಬಹುದು, ಆದರೆ ಅಭ್ಯರ್ಥಿ ಯೋಗೇಶ್ವರ್ ಇದ್ದೇ ಇದ್ದಾರೆ. ಈ ಬಾರಿ ಕಾಂಗ್ರೆಸ್ನಿಂದ ಕಣಕ್ಕಿಳಿದಿರುವಂತಹ ಸಿಪಿವೈ ಬಿರುಸಿನ ಪ್ರಚಾರ ನಡೆಸಿದ್ರು. ಅತ್ತ ಮೈತ್ರಿ ಅಭ್ಯರ್ಥಿಯಾಗಿ ನಿಖಿಲ್ ಕಣದಲ್ಲಿರೋದು. ಮತದಾರ ಪ್ರಭು ಯಾರ ಕೈ ಹಿಡಿತಾನೆ, ಕುತೂಹಲ ಇದೆ. ಅದೇ ಕುತೂಹಲದಲ್ಲೇ ಸಿಪಿವೈ ಕೂಡ ಬಂದಿದ್ದಾರೆ. ಮೂರು ಕ್ಷೇತ್ರ, 45 ಅಭ್ಯರ್ಥಿಗಳು, ಅದರಲ್ಲೂ ಚನ್ನಪಟ್ಟಣ ಆರಂಭದಿಂದಲೂ ಕೂಡ ಬಹಳ ಕುತೂಹಲವನ್ನು ಮೂಡಿಸಿದಂತಹ ಕ್ಷೇತ್ರ. ಅದರಲ್ಲೂ ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಮತ್ತು ನಿಖಿಲ್ ನಡುವೆ ಜಟಾಪಟಿ ಇದ್ರು. ಕಣಕ್ಕಿಳಿದಿರುವಂತಹ ಅಭ್ಯರ್ಥಿಗಳ ಸಂಖ್ಯೆ ಹುಬ್ಬೇರಿಸುತ್ತೆ. 31 ಮಂದಿ ಅಭ್ಯರ್ಥಿಗಳು ಕಣದಲ್ಲಿರೋದು. ಬೆಳಗಿನಿಂದಲೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ವೃದ್ಧರು ಬಂದು ತಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ. ಮತದಾರರನ್ನ ಮಾತನಾಡಿಸ್ತಿದ್ದಾರೆ ಸಿಪಿವೈ. ಚಕ್ಕೇರಿಯಲ್ಲಿ ಸಿಪಿ ಯೋಗೇಶ್ವರ್ ಮತದಾನ ಇದೆ. ತಮ್ಮ ಹಕ್ಕನ್ನು ಚಲಾಯಿಸುವುದಕ್ಕೆ ಸಿಪಿವೈ ಬಂದಿರೋದು. ಅಭ್ಯರ್ಥಿಗಳ ಭವಿಷ್ಯವನ್ನ ಬರಿತಾ ಇರುವಂತಹ ಮತದಾರ ಬಿರುಸಿನಿಂದ ಜವಾಬ್ದಾರಿಯನ್ನು ತೋರ್ತಾ ಇದ್ದಾರೆ, ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ. ಈ ಬಾರಿ ಚನ್ನಪಟ್ಟಣದ ಗದ್ದುಗೆ ಏರೋರು ಯಾರು? ಚಕ್ಕೆರೆಯ ಚಿತ್ರಣ ನಾವೀಗ ನೋಡ್ತಾ ಇರೋದು. ಚಕ್ಕೆರೆಯಲ್ಲಿ ಸಿಪಿವೈ ವೋಟಿಂಗ್ ಇದೆ. ಯೋಗೇಶ್ವರ್ 9ನೇ ಬಾರಿ ಕಣದಲ್ಲಿದ್ದಾರೆ. ಸತತವಾಗಿ 2 ಬಾರಿ ಸೋಲು ಕಂಡು ಕಳೆದ 2 ಬಾರಿ ಈಗ ಮತ್ತೆ ಬೈ ಎಲೆಕ್ಷನ್ ಅಬ್ಬರದಲ್ಲೂ ಕೂಡ ಪಕ್ಷ ಬದಲಾಯಿಸಿ ಮತ್ತೆ ತಾರೆ ಅಭ್ಯರ್ಥಿಯಾಗಿದ್ದಾರೆ. ನಿಖಿಲ್ ವರ್ಸಸ್ ಯೋಗೇಶ್ವರ್. ಯೋಗೇಶ್ವರ್ ವೋಟಿಂಗ್ ಇದೆ, ಮತವನ್ನು ಚಲಾಯಿಸೋದಕ್ಕೆ ಸರತಿ ಸಾಲಲ್ಲಿ ಬಂದು ನಿಂತಿದ್ದಾರೆ ಯೋಗೇಶ್ವರ್. ಇತ್ತ ನಿಖಿಲ್ ಹೇಗಿದೆ ಮೂಡ್ ತಿಳಿಯೋದಕ್ಕೆ ಬಂದಿದ್ದಾರೆ ಕ್ಷೇತ್ರಕ್ಕೆ. ಬಿರುಸಿನ ಮತದಾನ ಆಗ್ತಾ ಇದೆ ಚನ್ನಪಟ್ಟಣದಲ್ಲಿ. ಬೆಳಿಗ್ಗೆ 7 ಗಂಟೆಯಿಂದಲೇ ಜನರ ಉತ್ಸಾಹವನ್ನು ನಾವು ನೋಡ್ತಾ ಇದ್ವಿ. ಒಂದು ಕಡೆ ಯೋಗೇಶ್ವರ್, ಮತ್ತೊಂದೆಡೆ ನಿಖಿಲ್, ಇಬ್ಬರನ್ನು ಗಮನಿಸ್ತಾ ಇದೀವಿ. ಭಾರಿ ಭರ್ಜರಿ ಪ್ರಚಾರ ನಡೆದಿತ್ತು. ಘಟಾನುಘಟಿಗಳೇ ಬಂದು ಅಭ್ಯರ್ಥಿಗಳ ಪರ ಅಬ್ಬರದ ಪ್ರಚಾರ ನಡೆಸಿದ್ರು. ಆ ಎಲ್ಲ ಅಬ್ಬರ ಮುಕ್ತಾಯ ಆಗಿ ಇವತ್ತೇನಿದ್ರು ಕೂಡ ವೋಟರ್ಸ್ ದಿನ. ಅವರು ಈ ಅಭ್ಯರ್ಥಿಗಳ ಭವಿಷ್ಯವನ್ನು ನಿರ್ಧರಿಸ್ತಾರೆ. ಇಬ್ಬರೂ ಕೂಡ ಅಭ್ಯರ್ಥಿಗಳನ್ನ ನಾವು ನೋಡ್ತಾ ಇದ್ದೀವಿ. ಸತತ 2 ಸೋಲನ್ನ ಕಂಡಂತ ಈ ಬಾರಿ ಗೆಲುವಿನ ನಗೆ ಬೀರೋರು ಯಾರು? ಚಕ್ಕೆರಿಯಲ್ಲಿ ಸಿಪಿ ಯೋಗೇಶ್ವರ್ ವೋಟಿಂಗ್ ಇದೆ, ಸರತಿ ಸಾಲಲ್ಲಿ ನಿಂತಿದ್ದಾರೆ ತಮ್ಮ ಹಕ್ಕನ್ನು ಚಲಾಯಿಸೋದಕ್ಕೆ.
ಪ್ರಜಾಪ್ರಭುತ್ವದ ಅದ್ಭುತವೇ ಇದು. ಅಭ್ಯರ್ಥಿಯೇ ಆಗಿರ್ಬೋದು, ಆದರೆ ವೋಟಿಂಗ್ಗೆ ಸರತಿ ಸಾಲಲ್ಲಿ ನಿಲ್ಲೇಬೇಕು. ಇತ್ತ ದೇವರ ಮೊರೆ ಹೋದ್ರು ನಿಖಿಲ್ ಟೆಂಪಲ್ ರನ್ ನೋಡ್ತಾ ಇದ್ದೀವಿ. ಮತದಾರ ಪ್ರಭು ಯಾರ ಕೈ ಹಿಡಿತಾನೆ ಅನ್ನುವಂತಹ ಕುತೂಹಲ. ಇಬ್ರು ಅಭ್ಯರ್ಥಿಗಳು ಗೆಲುವಿನ ವಿಶ್ವಾಸ ವ್ಯಕ್ತಪಡಿಸ್ತಿದ್ದಾರೆ, ಆದರೆ ಇವರ ಗೆಲುವು ಸೋಲನ್ನ ನಿರ್ಧರಿಸೋದು ವೋಟರ್ಸ್. 23ಕ್ಕೆ ಎಲ್ಲ ಸ್ಪಷ್ಟ ಆಗ್ಬಿಡುತ್ತೆ. ಇವತ್ತು ಮತ ಪೆಟ್ಟಿಗೆಯಲ್ಲಿ ಇವರ ಭವಿಷ್ಯ ಭದ್ರ ಆಗತ್ತೆ. ನಿಖಿಲ್ ದೇವರ ಮೊರೆ ಹೋಗಿ ಪ್ರಾರ್ಥನೆ ಸಲ್ಲಿಸ್ತಾ ಇರುವಂತಹ ದೃಶ್ಯ ಒಂದು ಕಡೆ, ಆದರೆ ಮತ್ತೊಂದೆಡೆ ತಮ್ಮ ಹಕ್ಕನ್ನ ಚಲಾಯಿಸುವುದಕ್ಕೆ ಮತದಾರ ಅವರ ಹಕ್ಕನ್ನು ಯಾರ ಪರ ಚಲಾಯಿಸಬಹುದು ಅನ್ನುವಂತಹ ನಿರೀಕ್ಷೆ ಆತಂಕದೊಂದಿಗೆ ಸಾಲಲ್ಲಿ ನಿಂತಿದ್ದಾರೆ ಯೋಗೇಶ್ವರ್. ಚಕ್ಕೆರಿಗೆಯಲ್ಲಿ 85% ವೋಟಿಂಗ್ ಆಗಿತ್ತು ಕಳೆದ ಬಾರಿ. ಈ ಬಾರಿ ಬೆಳಗಿನಿಂದ ವೋಟರ್ಸ್ ಉತ್ಸಾಹ ನೋಡ್ತಾ ಹೋದರೆ ಅದನ್ನು ಮೀರಿಸಬಹುದಾ ಅಂತ. ಹೆಚ್ಚೆಚ್ಚು ವೋಟಿಂಗ್ ಆದಾಗ ಸೂಕ್ತ ಅಭ್ಯರ್ಥಿಗಳ ಆಯ್ಕೆಯಾಗೋದಕ್ಕೆ ಇನ್ನಷ್ಟು ಸಹಾಯಕ ಆಗುತ್ತೆ ಅನ್ನೋ ಮಾತು. ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಭಾಗಿಯಾಗುವುದಕ್ಕೆ ಪ್ರತಿಯೊಬ್ಬರೂ ಕೂಡ ಉತ್ಸಾಹ ತೋರಬೇಕಿದೆ. ನೋಡ್ತಾ ಇದ್ದೀವಿ, ಗಮನಿಸ್ತಾ ಇದ್ದೀವಿ ದೃಶ್ಯಗಳಲ್ಲಿ. ವಯೋವೃದ್ಧರು ನಡೆಯೋದಕ್ಕಾಗಲ್ಲ, ಆರೋಗ್ಯದ ಸಮಸ್ಯೆ ಇರುತ್ತೆ, ಅದರದ್ದು ಯಾವುದು ನೆಪ ಹೇಳಲ್ಲ. ನಮ್ಮ ಹಕ್ಕನ್ನು ನಾವು ಚಲಾಯಿಸಬೇಕು, ಕರ್ತವ್ಯವನ್ನು ತೋರಬೇಕು ಅನ್ನೋ ದೃಷ್ಟಿಯಿಂದ ಕ್ಷೇತ್ರಕ್ಕೆ ಸೂಕ್ತವಾದಂತಹ ಅಭ್ಯರ್ಥಿಯ ಆಯ್ಕೆ ನಮ್ಮ ಬಳಿ ಇರುವಾಗ ಆ ಹಕ್ಕನ್ನು ನಾವು ಚಲಾಯಿಸಿ ಸಿದ್ಧ ಅಂತ ಬರ್ತಿದ್ದಾರೆ ಹಿರಿಯರು. ಯುವ ಜನತೆಗೆ ಮಾದರಿಯಾಗಿದ್ದಾರೆ, ಜೊತೆಗೆ ಚುನಾವಣಾ ಆಯೋಗದಿಂದಲೂ ಕೂಡ ವ್ಯವಸ್ಥೆಗಳಾಗಿದೆ. ಅತಿ ಹೆಚ್ಚು ಹಿರಿಯರು ಬಂದು ತಮ್ಮ ಹಕ್ಕನ್ನು ಚಲಾಯಿಸಿರೋದು, ಮಹಿಳೆಯರು ತಮ್ಮ ಹಕ್ಕನ್ನು ಚಲಾಯಿಸೋದಕ್ಕೆ ಮುಂದಾಗಿರೋದು ನೋಡ್ತಾ ಇದ್ದೀವಿ. ಸಿಪಿ ಯೋಗೇಶ್ವರ್ ಮತದಾರ. ಅಭ್ಯರ್ಥಿಗಳೆಲ್ಲ ಗೆಲ್ಲುವ ನಿರೀಕ್ಷೆ, ಗೆಲ್ಲುವ ಆಶಯದಲ್ಲಿದ್ದಾರೆ, ಆದರೆ ನಿಖಿಲ್ರ ಕೈ ಹಿಡಿತಾರಾ ಮತದಾರರು, ಯೋಗೇಶ್ವರ್ ಕೈ ಹಿಡಿತಾರಾ? ಚನ್ನಪಟ್ಟಣದಲ್ಲಿ ಯಾರು ಗೆದ್ದು ಗೆಲುವಿನ ನಗೆ ಬೀರೋರು ಅನ್ನೋದಕ್ಕೆ 23 ನವೆಂಬರ್ ಉತ್ತರ ಸಿಗತ್ತೆ. ಇವತ್ತು ಮತಪೆಟ್ಟಿಗೆಯಲ್ಲಿ ಇವರ ಭವಿಷ್ಯ ಭದ್ರ ಆಗತ್ತೆ. 245,804 ಮತದಾರರಿದ್ದಾರೆ ಚನ್ನಪಟ್ಟಣದಲ್ಲಿ. 276 ಮತಗಟ್ಟೆಗಳಲ್ಲಿ ತುರುಸಿನ ಮತದಾನ ನಡೀತಾ ಇದೆ. ಗೆಲುವಿನ ನಿರೀಕ್ಷೆಯಲ್ಲಿ ಅಭ್ಯರ್ಥಿಗಳಿದ್ದಾರೆ. ಅವರ ಭವಿಷ್ಯ ಬರೆಯೋದಕ್ಕೆ ಬೆಳಗಿನಿಂದ ಉತ್ಸಾಹದಲ್ಲಿ ಮತಗಟ್ಟೆಯತ್ತ ವೋಟರ್ಸ್ ಧಾವಿಸ್ತಾ ಇದ್ದಾರೆ. ಚಕ್ಕೇರಿಯ ಲೈವ್ ವಿಜುವಲ್ಸ್ ನೋಡ್ತಾ ಇದ್ದೀವಿ. ಒಂದು ಕಡೆ ಯೋಗೇಶ್ವರ್ ವೋಟಿಂಗ್ಗೆ ಬಂದಿರೋದು, ಮತದಾರರು ಸಾಲುಗಟ್ಟೆ ನಿಂತಿರೋದು. ಮತ್ತೊಂದೆಡೆ ನಿಖಿಲ್ ಕುಮಾರಸ್ವಾಮಿ ಮತಗಟ್ಟೆಯತ್ತ ಬಂದು ಪರಿಶೀಲಿಸ್ತಾ ಇದ್ದಾರೆ ವ್ಯವಸ್ಥೆಗಳು ಹೇಗಿದೆ ಅನ್ನೋದು ಗಮನಿಸ್ತಾ ಇದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ತಮ್ಮ ಹಕ್ಕನ್ನು ಚಲಾಯಿಸೋದಕ್ಕೆ ಚಕ್ಕೇರಿಗೆ ಬಂದಿರುವಂತಹ ದೃಶ್ಯ. ಚಕ್ಕೇರಿಯಲ್ಲಿದೆ ಅವರ ವೋಟಿಂಗ್, ಹೀಗಾಗಿ ಬಂದಿದ್ದಾರೆ 9ನೇ ಬಾರಿ ಅವರು ಕಣದಲ್ಲಿರೋದು. ಯೋಗೇಶ್ವರ್ ಕಾಂಗ್ರೆಸ್ನಿಂದ ನಿಂತಿದ್ರು, ಪಕ್ಷೇತರರಾಗಿ ನಿಂತು ಗೆದ್ದಿದ್ದಾರೆ, ಬಿಜೆಪಿಯಿಂದಲೂ ಕೂಡ ನಿಂತು ಗೆಲುವನ್ನು ಸಾಧಿಸಿದ್ದಾರೆ. ಈಗ ಮತ್ತೆ ಮರಳಿ ಕಾಂಗ್ರೆಸ್ ಗೂಡನ್ನ ಸೇರಿ ಅಲ್ಲಿಂದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವಂತಹ ಯೋಗೇಶ್ವರ್ 9ನೇ ಬಾರಿಗೆ ಕಣದಲ್ಲಿದ್ದಾರೆ. ಸತತ 2 ಸೋಲನ್ನ ಬ್ರೇಕ್ ಮಾಡಿ ಗೆಲುವಿನ ನಗೆ ಬೀರುವ ವಿಶ್ವಾಸ, ಜೊತೆಗೆ ತಮ್ಮ ವೋಟ್ ಹಾಕೋದಕ್ಕೆ, ತಮ್ಮ ಹಕ್ಕನ್ನು ಚಲಾಯಿಸೋದಕ್ಕೆ ಈಗ ಚಕ್ಕೆರೆಗೆ ಬಂದಿದ್ದಾರೆ ಯೋಗೇಶ್ವರ್. ಆದರೆ ಮತದಾರ ಇವರ ಆಶಯವನ್ನ, ಇವರ ವಿಶ್ವಾಸವನ್ನ ಸತ್ಯವಾಗಿಸ್ತಾರ ಅಥವಾ ಭವಿಷ್ಯ ಯಾರದ್ದು ಬದಲಾಗಬಹುದು? ನಿಖಿಲ್ ಸತತ 2 ಸೋಲಿನ ಬಳಿಕ 3ನೇ ಬಾರಿ ಗೆಲುವಿನ ನಗೆ ಬೀರಬೇಕು ಅಂತಂದ್ರೆ ಮತದಾರರ ಕೈ ಹಿಡಬೇಕಾಗುತ್ತೆ. ಒಂದು ಕಡೆ ಬಿರುಸಿನ ಮತದಾನ ಆಗ್ತಾ ಇದೆ, ವೋಟರ್ಸ್ ತಮ್ಮ ನೆಚ್ಚಿನ ಅಭ್ಯರ್ಥಿಗೆ ತಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ. ಮತ್ತೊಂದೆಡೆ ಅಭ್ಯರ್ಥಿಗಳು ಕ್ಷೇತ್ರಕ್ಕೆ ಬಂದು ಪರಿಶೀಲಿಸ್ತಾ ಇದ್ದಾರೆ. ಚಕ್ಕೇರಿಯಲ್ಲಿ ವೋಟಿಂಗ್ಗೆ ಬಂದರು ಯೋಗೇಶ್ವರ್ ಕಾಂಗ್ರೆಸ್ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿಯಾಗಿ ನಿಖಿಲ್ ಕಣದಲ್ಲಿದ್ದಾರೆ.
ಇವರಿಬ್ಬರೇ ಅಲ್ಲ, ಒಟ್ಟು 31 ಅಭ್ಯರ್ಥಿಗಳು ಕಣದಲ್ಲಿರುವುದು ಚನ್ನಪಟ್ಟಣದಲ್ಲಿ. ಯಾರ ಪರ ಮತದಾರ ಒಲವನ್ನ ತೋರ್ತಾನೆ? ನವೆಂಬರ್ 23 ಉತ್ತರ ಸಿಗತ್ತೆ. ದೃಶ್ಯಗಳನ್ನು ನೋಡ್ತಿದ್ದೀವಿ ಬೆಳಗ್ಗೆ. ಓಕೆ ಸರ್, ಓಕೆ ಸರ್. ಚನ್ನಪಟ್ಟಣ ಉಪಚುನಾವಣೆಯ ಈ ದಿನದ ಮತದಾರದಲ್ಲಿ ನನ್ನ ಹುಟ್ಟೂರು ಚಕ್ಕೆರೆನಲ್ಲಿ ಇವತ್ತು ನಾನು ಮತದಾನ ಮಾಡಿದ್ದೀನಿ. ಒಳ್ಳೆಯ ವಾತಾವರಣ ಇದೆ. ಜನಸಾಮಾನ್ಯರು ಸರ್ಕಾರದ ಪರವಾಗಿದ್ದಾರೆ ಅಂತ ಅನಿಸ್ತಾ ಇದೆ. ಎಲ್ಲ ಕಡೆ ಉತ್ಸಾಹದಿಂದ ಮತದಾನ ಮಾಡ್ತಾ ಇದ್ದಾರೆ. ಈ ಚುನಾವಣೆ ನನಗೆ ಆಶಾದಾಯಕವಾಗಿದೆ. ಸರ್, ಬಹಳಷ್ಟು ಜನ ಬೆಳಗ್ಗೆಯಿಂದಲೇ ಮತದಾನಕ್ಕೆ ಮುಂದಾಗಿದ್ದಾರೆ. ಬಹಳಷ್ಟು ಯುವಕರು ಎಲ್ಲರೂ ಕೂಡ ಮತದಾನ ಮಾಡ್ತಿದ್ದಾರೆ. ಬಿರುಸಾಗಿದೆ. ಮತದಾನ ಮಾಡೋದು ಅವರ ಕರ್ತವ್ಯ. ಅವರಿಗೆ ಬಹಳ ಪ್ರಚಾರದಲ್ಲೂ ಕೂಡ ಅವ್ರಿಗೆಲ್ಲ ನಾವು ರಿಕ್ವೆಸ್ಟ್ ಮಾಡಿದ್ವಿ ಮತದಾನ ಮಾಡಲೇಬೇಕು ಅಂತ. ಸರ್ಕಾರಿ ನೌಕರರು, ಅಧಿಕಾರಿಗಳು, ಬಹಳ ಜನ ಬೆಂಗಳೂರಿಗೆ ಹೋಗ್ತಕ್ಕಂಥವ್ರು ಎಲ್ಲರೂ ಕೂಡ ಬೆಳಗ್ಗೆ ಬೆಳಗ್ಗೆನೆ ಬಂದು ಮತದಾನ ಮಾಡಿ ಹೋಗಿದ್ದಾರೆ. ಇದು ಉಪಚುನಾವಣೆ ಆದ್ದರಿಂದ ಅವ್ರು ಬಹಳ ಉತ್ಸುಕವಾಗಿ ಮತದಾನ ಮಾಡ್ತಾ ಇದ್ದಾರೆ. ಆಗ್ಬೋದು, 90% ಎಬೋ ಆಗ್ಬೋದು. ಚನ್ನಪಟ್ಟಣ ಅದರಲ್ಲೂ ಇದು ಉಪಚುನಾವಣೆ. ಇಡೀ ರಾಜ್ಯದಲ್ಲಿ 3 ಉಪಚುನಾವಣೆ. ಇಡೀ ರಾಜ್ಯದಲ್ಲಿ ನಡೀತಾ ಇರತಕ್ಕಂಥದ್ದು 3 ಉಪಚುನಾವಣೆ. ಹಳೆ ಮೈಸೂರು ಭಾಗದ ಒಂದೇ ಉಪಚುನಾವಣೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇದೇ ಭಾಗದವರು. ಉಪಮುಖ್ಯಮಂತ್ರಿಯವರ ತವರು ಜಿಲ್ಲೆ. ಎಲ್ಲರಿಗೂ ಒಂದು ರೀತಿಯ ಪ್ರತಿಷ್ಠೆಯ ವಿಚಾರ ನೋಡಬೇಕು. ಸರ್ಕಾರದ ಪರ ಇದೆ ಅಂತ ಅನಿಸ್ತಾ ಇದೆ ಎಲ್ಲ ವಾತಾವರಣ ನೋಡಿದ್ರೆ. ಜೊತೆಗೆ ನನ್ನ JDSದಿಂದ ನಿಂತಿರ್ತಕ್ಕಂಥವ್ರು ಕೂಡ ಇದೇ ಜಿಲ್ಲೆಯ ಮುಖ್ಯಮಂತ್ರಿಯಾಗಿದ್ದವರ ಮಗ. ಅವ್ರ ತೆರವಾದಂಥ ಕ್ಷೇತ್ರ, ಬಹಳ ಚರ್ಚೆ ಇದೆ, ನೋಡಬೇಕು ಏನೇನಾಗುತ್ತೆ ಅಂತ. ನನಗೆ ಗೊತ್ತಿಲ್ಲಪ್ಪ ಏನು ಸ್ಟೇಟ್ಮೆಂಟು ಯಾವ ಥರ ಅಂತೇಳಿ, ಅದರ ಬಗ್ಗೆ ನನಗೇನು ಮಾಹಿತಿ ಇಲ್ಲ. ನನ್ನ ಚುನಾವಣೆ, ಯಾರೋ ಸ್ಟೇಟ್ಮೆಂಟ್ ಮಾಡೋದು, ಇನ್ಯಾರೋ ಅದಕ್ಕೆ ಉತ್ತರ ಕೊಡೋದಕ್ಕಿಂತ ಇದು ಎರಡು ವ್ಯಕ್ತಿಗಳು ಮತ್ತೆ ಎರಡು ವಿಚಾರಗಳು ಇಟ್ಕೊಂಡ್ರಂಥ ಚುನಾವಣೆ. ಬೇರೆ ಬೇರೆ ಯಾರು ಸ್ಟೇಟ್ಮೆಂಟ್ಗೆಲ್ಲ ನಾನೇನು ಅರ್ಥ ಕಲ್ಪಿಸೋದಿಲ್ಲ. ನೇರವಾಗಿ ನನ್ನ ವರ್ಚಸ್ಸು, ನನ್ನ ಸಾರ್ವಜನಿಕ ಬದುಕು ಮತ್ತು ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷ ಜೊತೆ ವಿರೋಧಿಗಳು, ಇದರ ನಡುವೆ ನಡೀತಕ್ಕಂಥ ಚುನಾವಣೆ. ಏನು ಭಾಳ ಬದಲಾವಣೆ ಆಗ್ಬಿಡುತ್ತೆ ಅಂತ ಏನು ನಾನು ನಿರೀಕ್ಷೆ ಮಾಡೋದಿಲ್ಲ. ಆದರೆ ಸರ್ಕಾರಕ್ಕೆ ಇದೊಂದು, ಈ ಉಪಚುನಾವಣೆ ಒಂದು ಅಧಿಕೃತ ಮುದ್ರೆ ಒತ್ತಾಗೆ. ಏನು ಸರ್ಕಾರದ ಗ್ಯಾರಂಟಿ ಸ್ಕೀಮ್ಗಳಿದೆ ಅವು ಜನಸಾಮಾನ್ಯರಿಗೆ ತಲುಪ್ತಾ ಇವೆ ಅನ್ನೋದು ದೃಢೀಕರಣ ಆಗಬೇಕಾದ್ರೆ ಈ ಚುನಾವಣೆ ಫಲಿತಾಂಶ ಸರ್ಕಾರದ ಪರ ಬರಬೇಕು, ಕಾಂಗ್ರೆಸ್ ಪರ ಬರಬೇಕು. ನನ್ನ ಪರ ಬಂದಾಗ ನಿಜವಾಗ್ಲು ಜನಸಾಮಾನ್ಯರಿಗೆ ಸರ್ಕಾರ ಯೋಜನೆಗಳು, ಸರ್ಕಾರ ಕಳೆದ ಒಂದು ವರ್ಷಗಳಿಂದ ಸರಿಯಾಗಿ ಆಡಳಿತ ನಡೀತಾ ಇದೆ ಅನ್ನೋದು ರುಜುವಾತಾಗುತ್ತೆ. ಧನ್ಯವಾದಗಳು. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.